नमस्कार अमोघ न्यूज के स्वागत वार्तेगळ विवर बंगारपेटे तहशीलदार हत्य हिन्नेलेयल्लि राज्यद एल्ला तहशीलदारगळिगे सरकार गन्मैन्गळन्नु नेडबेकु अंत तुमकूरिनल्लि जिल्ला सरकारी नौकरर संघद अध्यक्ष नरसिंहराजु आग्रहिसिद्दारे। ಬಂಗಾರಪೇಟೆ ತಹಶೀಲ್ದಾರ್ ಬಿಗೆ ಚಂದ್ರಮೌಳೇಶ್ವರ ಅವರ ಹತ್ಯೆ ಹಿನ್ನೆಲೆಯಲ್ಲಿ ಸರ್ಕಾರವು ರಾಜ್ಯದ ಎಲ್ಲಾ ತಹಶೀಲ್ದಾರ್ಗಳಿಗೆ ಗನ್ಮ್ಯಾನ್ ನೀಡುವುದರ ಜೊತೆಗೆ ಸರ್ಕಾರವು 50 ಲಕ್ಷ ರೂಪಾಯಿ ಪರಿಹಾರ ನೀಡಬೇಕು ಅಂತ ತುಮಕೂರು ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ನರಸಿಂಹರಾಜು ಅವರು ಒತ್ತಾಯಿಸಿದರು। ದೊಡ್ಡ ವರ್ಗಾವಣೆ ಮಾಡುವಂತ ಕೆಲಸವನ್ನ ಮಾಡಿಕೊಡಬೇಕು ಅಂತ ಹೇಳಿ ಇದು ಕೂಡ ಒಂದು ಬೇಡಿಕೆಯನ್ನ ಸರ್ಕಾರ ಮಟ್ಟದಲ್ಲಿ ಬಿಡ್ತಾ ಇದ್ದೀವಿ। ಹಾಗೇನೆ ತಹಶೀಲ್ದಾರ್ ಕೂಡ ಬೆಳಗ್ಗೆಯಿಂದ ಸಂಜೆವರೆಗೂ ಅವರು ಓಡಾಡ್ತಾ ಇರ್ತಾರೆ, ಒಬ್ಬ ಡ್ರೈವರ್ ಇರ್ತಾನೆ, ಅಪ್ಪಿ ತಪ್ಪಿ ಏನಾದರೂ ರೆವಿನ್ಯೂ ಇನ್ಸ್ಪೆಕ್ಟರ್ ಹೇಳಿದ್ರೆ ರೆವಿನ್ಯೂ ಜೊತೆಗೆ ಇರ್ತಾರೆ। ಈ ಘಟನೆಗಳನ್ನು ನೋಡಿದಾಗ ಗನ್ಮ್ಯಾನ್ ಬಹಳ ಅವಶ್ಯಕತೆ ಅಂತ ಅನ್ಬೇಡಿಕೆ ನನ್ನ ಒಂದು ಅನಿಸಿಕೆ। ವಿತ್ ಆರ್ಮ್ಡ್ ಗನ್ಮ್ಯಾನ್ ಯಾವುದೋ ಒಂದು ಸಣ್ಣದೊಂದು ಕೊಟ್ಟು ಕೂಡ್ಕೊಳ್ಳೋಕೆ ಜನರು ಕಾಣಬೇಕು ಅಟ್ಲೀಸ್ಟ್। ಈ ಒಂದು ಘಟನೆಯಿಂದ ಸಾರ್ವಜನಿಕ ಗೊತ್ತಾಗಬೇಕು ಇದರಿಂದ ಬಹಳ ಶಿಕ್ಷೆ ಇದೆ ಅಂತ। ಮೋಸ್ಟ್ಲಿ ಇದು 302 ಕೇಸ್ ಏನು ಆಗ್ತಾರೆ, ಇದನ್ನ ಒಂದು ಮಾವನ್ನು ಬೇಲ್ ಆಗಬಹುದು ಮುಂದೆ ಅಥವಾ 14 ವರ್ಷ ಶಿಕ್ಷೆ ಆಗಬಹುದು, ಆದರೆ ಗಲ್ಲು ಶಿಕ್ಷೆ ಕೊಡುವಂತ ವಿಚಾರವನ್ನು ಇದರ ತಿದ್ದುಪಡಿ ಮಾಡಬೇಕು ಅನ್ನೋದು ಕೂಡ ನಮ್ಮ ಸರ್ಕಾರಿ ನೌಕರರ ಮನವಿ ಆಗಿರುತ್ತದೆ। ತುಮಕೂರಿನ ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗ ಕಂದಾಯ ನೌಕರರು ಹತ್ಯೆಯಾದ ತಹಶೀಲ್ದಾರ್ ಚಂದ್ರಮೌಳೇಶ್ವರರವರ ಆತ್ಮಕ್ಕೆ ಶಾಂತಿ ಕೋರಿ ಭಾವಪೂರ್ಣ ಶ್ರದ್ಧಾಂಜಲಿ ಅರ್ಪಿಸಿದ ಸಂದರ್ಭದಲ್ಲಿ ಅಧ್ಯಕ್ಷ ನರಸಿಂಹರಾಜುರವರು ಮಾತನಾಡಿದರು। ತಹಶೀಲ್ದಾರ್ ಹತ್ಯೆಯಿಂದಾಗಿ ಇಡೀ ಸರ್ಕಾರಿ ನೌಕರರೇ ಭಯಭೀತರಾಗಿದ್ದು ಹೇಗೆ ಕರ್ತವ್ಯ ನಿರ್ವಹಿಸಬೇಕು ಅಂತ ಆತಂಕಗೊಂಡಿದ್ದಾರೆ ಅಂತ ನರಸಿಂಹರಾಜು ಹೇಳಿದರು। ಬಂಗಾರಪೇಟೆ ತಾಲೂಕಿನ ಕಾಮಸಮುದ್ರ ಹೋಬಳಿ ತೋಪನಹಳ್ಳಿಯಲ್ಲಿ ಜಮೀನು ವಿವಾದ ಹಿನ್ನೆಲೆಯಲ್ಲಿ ಪೊಲೀಸ್ ರಕ್ಷಣೆಯಲ್ಲಿ ತಹಶೀಲ್ದಾರ್ ಸರ್ವೆ ಕಾರ್ಯದಲ್ಲಿ ತೊಡಗಿದ್ದ ಸಂದರ್ಭದಲ್ಲಿ ಪೊಲೀಸರ ಸಮ್ಮುಖದಲ್ಲೇ ಚಾಕುವಿನಿಂದ ಇರಿದು ಹತ್ಯೆಗೈದಿದ್ದಾರೆ ಅಂತ ತಿಳಿಸಿದರು। ಇಂತಹ ಘಟನೆಗಳಿಂದಾಗಿ ಸರ್ಕಾರಿ ನೌಕರರಿಗೆ ರಕ್ಷಣೆಯೇ ಇಲ್ಲದಂತಾಗಿದೆ ಅಂತ ನರಸಿಂಹರಾಜು ಆತಂಕ ವ್ಯಕ್ತಪಡಿಸಿದರು। ಬಂಗಾರಪೇಟೆಯಲ್ಲಿ ತಹಶೀಲ್ದಾರ್ ಕೆಲಸವನ್ನು ಸುಮಾರು 2 ವರ್ಷಗಳ ಕಾಲ ಮಾಡಿ ಕೇವಲ ಒಂದು ಅಳತೆ ಮಾಡುವಂಥ ಕಾರ್ಯದಲ್ಲಿ ಮಗ್ನರಾಗಿದ್ದಾಗ ದುಷ್ಕರ್ಮಿಯೊಬ್ಬ ಅವರಿಗೆ ಚಾಕು ಹಾಕಿದಾಗ ಅವರ ಅಸುನಿಗಿದ್ದಾರೆ। ಈ ನಿಟ್ಟಿನಲ್ಲಿ ಈ ಕರ್ನಾಟಕ ರಾಜ್ಯ ಸರ್ಕಾರ ನೌಕರ ಸಂಘ ಇರ್ಬೋದು, ಕಂದಲಾಕ ನೌಕರ ಸಂಘ ಇರ್ಬೋದು, ಅವರಿಗೆ ಒಂದು ದುಃಖ ಭರಿಸುವ ಶಕ್ತಿಯನ್ನು ನಾವು ಕೊಡಲಿ ಅಂತೇಳಿ ಈಗಾಗಲೇ ನಾವು ಮನವಿ ಮಾಡಿದ್ದೇವೆ। ಅನಂತರ ಜಿಲ್ಲಾ ಹೆಚ್ಚುವರಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿ ಅಧಿಕಾರಿಗಳಿಗೆ ಮತ್ತು ನೌಕರರಿಗೆ ರಕ್ಷಣೆ ನೀಡಬೇಕು ಅಂತ ಕೋರಿದರು। ಹತ್ಯೆಯಾದ ತಹಶೀಲ್ದಾರ್ ಚಂದ್ರಮೌಳೇಶ್ವರ ಅವರ ಪಾರ್ಥಿವ ಶರೀರವನ್ನು ಬಂಗಾರಪೇಟೆಯಿಂದ ತುಮಕೂರಿನ ಸ್ವಗೃಹಕ್ಕೆ ಕರೆತರಲಾಗಿತ್ತು। ವಿಷಯ ತಿಳಿದು ಜಿಲ್ಲಾಧಿಕಾರಿ ಡಾಕ್ಟರ್ ರಾಕೇಶ್ ಕುಮಾರ್, ಎಸಿ ಅಜಯ್, ತಹಶೀಲ್ದಾರ್ ಮೋಹನ್, ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ನರಸಿಂಹರಾಜು ಸೇರಿದಂತೆ ಅಧಿಕಾರಿಗಳು ನೌಕರರು ಮೃತರ ಅಂತಿಮ ದರ್ಶನ ಪಡೆದರು। ಮೃತರ ಸ್ವಗ್ರಾಮ ಗುಬ್ಬಿ ತಾಲೂಕು ಗೋಪಾಲಪುರ ಬಳಿ ಇರುವ ಕದರೇಗೌಡನ ಪಾಳ್ಯದಲ್ಲಿ ಸಕಲ ಸರ್ಕಾರಿ ಗೌರವದೊಂದಿಗೆ ಮೃತರ ಅಂತ್ಯಕ್ರಿಯೆ ನಡೆಯಿತು। ಈ ಸಂದರ್ಭದಲ್ಲಿ ಕಂದಾಯ ಸಚಿವ ಆರ್ ಅಶೋಕ್, ಕೋಲಾರ ಜಿಲ್ಲಾ ಸಚಿವ ನಾಗೇಶ್ ಸೇರಿದಂತೆ ಸಚಿವರು, ಶಾಸಕರುಗಳು, ಅಧಿಕಾರಿಗಳು ಪಾಲ್ಗೊಂಡಿದ್ದರು। ಬೆಂಗಳೂರಿನ ಮಾದಾವರದಲ್ಲಿ ಬಿಐಇಸಿ ಕೋವಿಡ್ ಆರೋಗ್ಯ ಕೇಂದ್ರಕ್ಕೆ ಮುಖ್ಯಮಂತ್ರಿ ಯಡಿಯೂರಪ್ಪ ಸೇರಿದಂತೆ ಸಚಿವರುಗಳು ಭೇಟಿ ನೀಡಿ ಪರಿಶೀಲನೆ ನಡೆಸಿದರು। ಒಂದೆಡೆ ಕ್ಷಿಪ್ರಗತಿಯಲ್ಲಿ ಏರುತ್ತಿರುವ ಕೊರೋನಾ ರೋಗಕ್ಕೆ ಬ್ರೇಕ್ ಹಾಕಲು ಕೊನೆಗೂ ಚಿಂತನೆ ನಡೆಸಿದೆ। ಬೆಂಗಳೂರು ಅಂತಾರಾಷ್ಟ್ರೀಯ ವಸ್ತು ಪ್ರದರ್ಶನ ಕೇಂದ್ರದಲ್ಲಿರುವ ಕೋವಿಡ್ ಆರೈಕೆ ಕೇಂದ್ರಕ್ಕೆ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ ಭೇಟಿ ನೀಡಿ ಪರಿಶೀಲಿಸಿದರು। ಇದಕ್ಕೂ ಮುನ್ನ ಕೊರೋನಾ ನಿಯಂತ್ರಣ ಜೊತೆಗೆ ಕೊರೋನಾ ವಾರಿಯರ್ ಸೇಫ್ಟಿಗೆ ಸರ್ಕಾರದ ಮೆಗಾ ಪ್ಲಾನ್ ಶುರುವಾಗಿದೆ, ಅದುವೇ ಯಂತ್ರ ಮಾನವರು। ಕೊರೋನಾ ಕೇರ್ ಸೆಂಟರ್ಗೆ ಯಂತ್ರ ಮಾನವರನ್ನ ರೋಬೋಟ್ ರೂಪದಲ್ಲಿ ಕರೆತರಲು ಸರ್ಕಾರ ನಿರ್ಧಾರ ಮಾಡಿದೆ. ಈ ರೋಬೋಟ್ಗಳನ್ನ ಬಿಎಸ್ ವೀಕ್ಷಣೆ ಮಾಡಿದರು। ಮೊದಲ ಹಂತದಲ್ಲಿ ಪ್ರಾಯೋಗಿಕವಾಗಿ 4 ರೋಬೋಟ್ ಬಳಸಿಕೊಳ್ಳಲು ನಿರ್ಧಾರ ಮಾಡಿರುವ ಸಿಬ್ಬಂದಿ ಕೊರೋನಾ ಸೆಂಟರ್ನಲ್ಲಿ ಚಿಕಿತ್ಸೆ ಪಡೆಯುವವರ ಯೋಗಕ್ಷೇಮ ವಿಚಾರಿಸಲು ಯಂತ್ರ ಮಾನವನ ಬಳಕೆ ಮತ್ತು ಪ್ರತಿ ವಾರ್ಡ್ಗಳಿಗೆ ಹೋಗಿ ಚಿಕಿತ್ಸೆ ಪಡೆಯುವವರ ಯೋಗಕ್ಷೇಮ ವಿಚಾರಿಸಲು ರೋಬೋ ಬಳಸಲಿದ್ದಾರೆ. ಆರಂಭದಲ್ಲಿ 4 ರೋಬೋ ಕೊಳ್ಳುವ ಬಗ್ಗೆ ಸರ್ಕಾರದ ತೀರ್ಮಾನ ಮಾಡಿದ್ದು, ಒಂದು ಕೋವಿಡ್ ಆರೈಕೆ ಕೇಂದ್ರ ವಾರದಲ್ಲಿ ಕಾರ್ಯಾರಂಭವಾಗಬಹುದು ಎನ್ನಲಾಗಿದೆ. ನಂತರ ಮಾಧ್ಯಮಗಳೊಂದಿಗೆ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಮುಖ್ಯಮಂತ್ರಿ ಯಡಿಯೂರಪ್ಪ, ಆಂಬ್ಯುಲೆನ್ಸ್ ಬರುವುದು ಆಸ್ಪತ್ರೆಗೆ ದಾಖಲು ಮಾಡುವುದು ವಿಳಂಬವಾದರೆ ನನ್ನ ಗಮನಕ್ಕೆ ತನ್ನಿ, ಸಚಿವರುಗಳ ಗಮನಕ್ಕೆ ತನ್ನಿ, ರಾಜ್ಯದ ಜನತೆ ವಿಚಲಿತರಾಗುವುದು ಬೇಡ. ಕೋವಿಡ್ ಆಸ್ಪತ್ರೆಯು 10,000 ಹಾಸಿಗೆ ಹೊಂದಿದ್ದು ತ್ಯಾಜ್ಯ ವಿಂಗಡಣೆ, ವಿಲೇವಾರಿ, ಲ್ಯಾಂಡ್ರಿ ವ್ಯವಸ್ಥೆ, ಕಾಲ್ ಸೆಂಟರ್ ಸಹ ಇರುತ್ತೆ. ಪ್ರಾಥಮಿಕ ಹಂತದ ಕೋವಿಡ್ ಪೇಷಂಟ್ಗಳಿಗೆ ಇಲ್ಲಿ ವ್ಯವಸ್ಥೆ ಮಾಡಲಾಗಿದೆ. ಇನ್ನು ಅನೇಕ ತಿಂಗಳು ಈ ಸಮಸ್ಯೆಯನ್ನ ನಾವು ಎದುರಿಸಬೇಕಿದೆ. ಇಷ್ಟು ದೊಡ್ಡ ಕೋವಿಡ್ ಸೆಂಟರ್ ದೇಶದಲ್ಲೇ ಮೊದಲು. ಈಗಿರುವ ಬೆಡ್ಗಳು ತುಂಬಿದ ನಂತರ ಇದನ್ನು ಬಳಕೆ ಮಾಡಿಕೊಳ್ಳುತ್ತೇವೆ. ಒಟ್ಟು 9,000 ಸಿಬ್ಬಂದಿ ಕೋವಿಡ್ ಆರೈಕೆ ಕೇಂದ್ರದಲ್ಲಿ ಇರ್ತಾರೆ. ಕೇಂದ್ರದಿಂದ ಬಂದ ತಂಡವು ಈ ಸೆಂಟರ್ ನೋಡಿ ತುಂಬಾ ಸಂತೋಷ ಪಟ್ಟಿದ್ದಾರೆ ಎಂದರು. ಬೆಂಗಳೂರಿನಲ್ಲಿ ತೀವ್ರಗತಿಯಲ್ಲಿ ಹೆಚ್ಚುತ್ತಾ ಇರುವಂತ ಕೋವಿಡ್ ನಿಯಂತ್ರಣಕ್ಕೆ ರಾಜ್ಯ ಸರ್ಕಾರ ನಮ್ಮೆಲ್ಲ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಈ ಹಿನ್ನೆಲೆಯಲ್ಲಿ
ಇಂದು ಬೆಂಗಳೂರು ಅಂತಾರಾಷ್ಟ್ರೀಯ ವಸ್ತು ಪ್ರದರ್ಶನದ ಕೇಂದ್ರದಲ್ಲಿ ಸ್ಥಾಪಿಸಿರುವ ಕೋವಿಡ್ ಕೇರ್ ಸೆಂಟರ್ಗೆ ಭೇಟಿ ಮಾಡಿ ನಮ್ಮೆಲ್ಲ ಸಚಿವ ಸಂಪುಟದ ಹಿರಿಯ ಸಹೋದ್ಯೋಗಿಗಳೆಲ್ಲರ ಜೊತೆ ನೋಡಿದ್ದೇವೆ. ನಮ್ಮ ಅನ್ನಿಕೆ ತಿಳ್ಕೊಂಡಂತ ಎಲ್ಲವೂ ವ್ಯವಸ್ಥಿತವಾಗಿ ನಡೆದರೆ ಸುಮಾರು 10,100 ಹಾಸಿಗೆಯ ಸಾಮರ್ಥ್ಯದ ಈ ಕೋವಿಡ್ ಕೇರ್ ಸೆಂಟರ್ನಲ್ಲಿ ಎಲ್ಲ ರೀತಿಯ ಅಗತ್ಯ ಮೂಲ ಸೌಲಭ್ಯಗಳನ್ನು ಕಲ್ಪಿಸಲಾಗ್ತಾ ಇದೆ. ತಾವು ನೋಡ್ತಾ ಇದ್ದೀರ, ನಮ್ಮ ತೋಟಗಾರಿಕೆ ಇಲಾಖೆ ಕಾರ್ಯದರ್ಶಿಯಾದಂಥ ಶ್ರೀ ರಾಜೇಂದ್ರ ಕಟಾರಿಯಾ, ಬಿವಿಎ ಆಯುಕ್ತರಂಥ ಬಿ ಎಚ್ ಅನಿಲ್ ಕುಮಾರ್, ವೈದ್ಯಕೀಯ ಶಿಕ್ಷಣ ಇಲಾಖೆ ಕಾರ್ಯದರ್ಶಿ ಅನಿಲ್ ಕುಮಾರ್, ಜಂಟಿ ಆಯುಕ್ತರು ಬಿಬಿಎಂಪಿ ಸರ್ಪಂಚ್ ಖಾನ್, ನಮ್ಮ ಶಾಸಕ ವಿಶ್ವನಾಥ್ ನನ್ನ ಪೊಲಿಟಿಕಲ್ ಸೆಕ್ರೆಟರಿ, ಎಲ್ಲರ ಶ್ರಮದಿಂದ ಇಷ್ಟೊಂದು ಒಳ್ಳೆಯ ವ್ಯವಸ್ಥೆಯನ್ನು ಮಾಡೋಕ್ಕೆ ಸಾಧ್ಯ ಆಗಿದೆ. ಇಲ್ಲಿ ನಮ್ಮ ಚಿಂತನೆ ಇರುವಂಥದ್ದು, ಪ್ರತಿ 100 ಮಂದಿಗೆ ಒಬ್ಬ ವೈದ್ಯ, 2 ನರ್ಸ್ಗಳು, 1 ಸಹಾಯಕರು, 1 ಸ್ವಚ್ಛತಾ ಸಿಬ್ಬಂದಿ ಮತ್ತು 2 ಬಿಬಿಎಂಪಿ ಮಾರ್ಷಲ್ಗಳನ್ನು ನಿಯೋಜಿಸಲಾಗ್ತಾ ಇದೆ. ವೈದ್ಯರು, ನರ್ಸ್ ಸಹಾಯಕರು, ಸ್ವಚ್ಛತಾ ಸಿಬ್ಬಂದಿ, ಬಿಬಿಎಂಪಿ ಮಾರ್ಷಲ್ ಮತ್ತು ಪೊಲೀಸರು ಸೇರಿದಂತೆ ಒಟ್ಟು 2,200 ಸಿಬ್ಬಂದಿಯ ನೇಮಕ ಇಲ್ಲಿ ಮಾಡಲಾಗುತ್ತೆ. ಅವರಿಗೆ ಉತ್ತಮ ಊಟೋಪಚಾರದ ವ್ಯವಸ್ಥೆ, ಮನರಂಜನೆಗೆ ಟಿವಿ, ಕೇರಂ ಬೋರ್ಡ್, ಚೆಸ್ ಮತ್ತಿತರ ಅನುಕೂಲಗಳನ್ನು ಸಹ ಇಲ್ಲಿ ಕಲ್ಪಿಸಲಾಗಿದೆ. ಇವರ ಆರೈಕೆ ಹಾಗೂ ಮೇಲ್ವಿಚಾರಣೆಗೆ ನಿಯೋಜಿಸಿರುವ ಸಿಬ್ಬಂದಿಗೆ ಅಗತ್ಯ ಸುರಕ್ಷತಾ ಸಾಮಗ್ರಿ, ತುರ್ತು ಚಿಕಿತ್ಸಾ ಸೌಲಭ್ಯಗಳು, ICU ಘಟಕ, ECG, ಆಕ್ಸಿಜನ್ ಸಪೋರ್ಟ್, ಪ್ರಥಮ ಚಿಕಿತ್ಸೆ ಫಾರ್ಮಸಿ ಮೊದಲಾದ ಎಲ್ಲ ಸೌಲಭ್ಯಗಳನ್ನು ಇಲ್ಲಿ ಒದಗಿಸಲಾಗ್ತಾ ಇದೆ. ಜೊತೆಗೆ ಸಮೀಪದ ಆಸ್ಪತ್ರೆಯೊಂದಿಗೆ ಸಂಯೋಜನೆ ಹಾಗೂ ದಿನದ 24 ಗಂಟೆ ಇವುಗಳನ್ನು ಮೇಲ್ವಿಚಾರಣೆ ನಡೆಸುವ ನಿಯಂತ್ರಣ ಕೊಠಡಿ ಸ್ಥಾಪಿಸಲಾಗಿದೆ. ಒಟ್ಟಾರೆ ದೇಶದ ಅತಿದೊಡ್ಡ ಕೋವಿಡ್ ಕೇಂದ್ರವನ್ನು ಇಂದು ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ ವೀಕ್ಷಣೆ ಮಾಡಿದರು. ಆದಷ್ಟು ಬೇಗ ಈ ಆಸ್ಪತ್ರೆ ಜನರ ಅನುಕೂಲಕ್ಕೆ ದೊರೆಯಲಿದೆ. ತಗ್ಗಿಕೊಟ್ಟ ಶ್ರೀಧರ್, ಅಮೋಘ ನ್ಯೂಸ್, ನೆಲಮಂಗಲ. ತೀವ್ರ ಕುತೂಹಲ ಕೆರಳಿಸಿದ್ದ ತುಮಕೂರು ತಾಲೂಕು ಪಂಚಾಯತಿ ಅಧ್ಯಕ್ಷರ ಚುನಾವಣೆಯಲ್ಲಿ ಅರಕೆರೆ ಕ್ಷೇತ್ರದ ಬಿಜೆಪಿ ಸದಸ್ಯೆ ಕವಿತಾ ರಮೇಶ್ ಅಧ್ಯಕ್ಷರಾಗಿ ಆಯ್ಕೆಯಾದರು. ತುಮಕೂರಿನ ತೀವ್ರ ಕುತೂಹಲ ಕೆರಳಿಸಿದ್ದ ತಾಲೂಕು ಪಂಚಾಯತಿ ಅಧ್ಯಕ್ಷರ ಚುನಾವಣೆಯಲ್ಲಿ ಅರಕೆರೆ ಕ್ಷೇತ್ರದ ಬಿಜೆಪಿ ಸದಸ್ಯೆ ಕವಿತಾ ರಮೇಶ್ ಅಧ್ಯಕ್ಷರಾಗಿ ಆಯ್ಕೆಯಾಗುವ ಮೂಲಕ ಹಾಲಿ ಜೆಡಿಎಸ್ ಶಾಸಕ ಡಿಸಿ ಗೌರಿಶಂಕರ್ ಅವರಿಗೆ ತೀವ್ರ ಮುಖಭಂಗವಾಗಿದೆ. ಹಾಲಿ ಶಾಸಕ ಡಿಸಿ ಗೌರಿಶಂಕರ್ ಮತ್ತು ಮಾಜಿ ಶಾಸಕ ಬಿ ಸುರೇಶ್ ಕೂಡ ಅವರ ಪ್ರತಿಷ್ಠೆಯೆಂದೇ ಬಿಂಬಿತವಾಗಿದ್ದ ತಾಲೂಕು ಪಂಚಾಯತಿ ಅಧ್ಯಕ್ಷರ ಚುನಾವಣೆಯಲ್ಲಿ ಬಿಜೆಪಿ ಗೆಲುವಿನ ಸಂಭ್ರಮಾಚರಣೆ ಮಾಡುವ ಮೂಲಕ ಜೆಡಿಎಸ್ಗೆ ಹಿನ್ನಡೆಯಾಗಿದೆ. ಬಿಜೆಪಿ ಅಧ್ಯಕ್ಷರಾಗಿದ್ದ ಗಂಗಾಂಜನೇಯ 4 ವರ್ಷಗಳ ಕಾಲ ಅಧಿಕಾರ ನಡೆಸಿ ರಾಜೀನಾಮೆ ನೀಡಿದ ಬಳಿಕ ತೆರವಾಗಿದ್ದ ಅಧ್ಯಕ್ಷ ಸ್ಥಾನಕ್ಕೆ ಗುರುವಾರ ಚುನಾವಣೆ ನಡೆಯಿತು. 30 ಸಂಖ್ಯಾಬಲದ ತಾಲೂಕು ಪಂಚಾಯತಿಯಲ್ಲಿ ಬಿಜೆಪಿ 17, ಜೆಡಿಎಸ್ 12 ಮತ್ತು ಕಾಂಗ್ರೆಸ್ನ 1 ಸದಸ್ಯರು ಇದ್ದರು. ಕೊನೆಯ 1 ವರ್ಷದ ಅವಧಿಗೆ ನಡೆದ ಚುನಾವಣೆಯಲ್ಲಿ ಕೈ ಎತ್ತುವ ಮೂಲಕ ಅರಕೆರೆ ಕ್ಷೇತ್ರದ ಬಿಜೆಪಿ ಸದಸ್ಯೆ ಕವಿತಾ ರಮೇಶ್ ಅಧ್ಯಕ್ಷರಾಗಿ ಆಯ್ಕೆಯಾದರು. ಚುನಾವಣೆ ಮುಗಿದು ತಾಲೂಕು ಪಂಚಾಯತಿ ಅಧಿಕಾರ ಬಿಜೆಪಿ ತೆಕ್ಕೆಗೆ ಬರುತ್ತಿದ್ದಂತೆಯೇ ಬಿಜೆಪಿ ಕಾರ್ಯಕರ್ತರು ವಿಜಯೋತ್ಸವ ಆಚರಿಸಿದರು. ತಾಲೂಕು ಪಂಚಾಯತಿ ಹೊರಗೆ ಸೇರಿದ್ದ ಬಿಜೆಪಿ ಕಾರ್ಯಕರ್ತರು ಪಟಾಕಿ ಸಿಡಿಸಿ ಮಾಜಿ ಶಾಸಕ ಹಾಗೂ ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಬಿ ಸುರೇಶ್ ಕುಡರನ್ನು ಮೇಲೆತ್ತಿ ಕುಣಿಸಿ ಕುಪ್ಪಳಿಸಿದರು. ನಂತರ ನೂತನ ತಾಲೂಕು ಪಂಚಾಯತಿ ಅಧ್ಯಕ್ಷೆ ಕವಿತಾ ರಮೇಶ್ ಮತ್ತು ಉಪಾಧ್ಯಕ್ಷರಾದ ಶಾಂತಕುಮಾರ್ ಅವರನ್ನ ಬಿಜೆಪಿ ಜಿಲ್ಲಾಧ್ಯಕ್ಷ ಬಿ ಸುರೇಶ್ ಕೂಡ ಅವರು ಅಭಿನಂದಿಸಿದರು. ಇವತ್ತು ಕೂಡ ನಮ್ಮ ಕವಿತಾ ರಮೇಶ್ ಅವರು ಆಯ್ಕೆಯಾಗಿದ್ದಾರೆ. ನಮ್ಮ ಏನು ನಮ್ಮ ಸಂಖ್ಯೆ ಇತ್ತು ಬಿಜೆಪಿದು, ಅವರು ನಾವು 15-30 ಜನ ಸದಸ್ಯರಿದ್ದರು. ಅದರಲ್ಲಿ 17 ಜನ ಬಿಜೆಪಿಯರಿದ್ದರು. ಅನೈತಿಕವಾಗಿ ಇಬ್ಬರನ್ನ ಕರ್ಕೊಂಡೋಗಿ ಓಟ್ ಹಾಕ್ಸ್ಕೊಂಡಿದ್ದಾರೆ ಅವರು. ಆದರೆ ಅವ್ರು ಓಟ್ ಹಾಕ್ಸ್ಕೊಂಡ್ರು ಕೂಡ ಸೋಲನ್ನು ಅನುಭವಿಸಿದ್ದಾರೆ. ಆದರೆ ಇದು ನಾವೇನು ಯಾವ JDS ಅವ್ರನ್ನ ಓಟ್ ಹಾಕ್ಸ್ಕೊಂಡಿಲ್ಲ. ನಮ್ಮದೇನಿತ್ತು 15 ಜನ ಅವ್ರಿಗೆ ಓಟ್ ಹಾಕ್ದು, ಅವರು 13 ಇದ್ದರು ಕಾಂಗ್ರೆಸ್, ಇವರು 12, ಒಂದು ಕಾಂಗ್ರೆಸ್ನವರು. ಪುನಃ ಆದರೂ ಕೂಡ ಇಬ್ಬರನ್ನ ಕರ್ಕೊಂಡೋಗಿ ಓಟ್ ಹಾಕ್ಸ್ಕೊಂಡ್ರು ಕೂಡ ಅವ್ರು ಗೆಲ್ಲಕ್ಕಾಗಿಲ್ಲ. ಅದಕ್ಕೆ ಉತ್ತರನ ನೀವು JDS ಶಾಸಕರನ್ನೇ ಕೇಳಬೇಕು ಯಾಕೆ ಅಂತ.
ಅದರಿಂದ ಇವತ್ತು ನಾನು ಎಲ್ಲ ತಾಲೂಕ್ ಪಂಚಾಯತಿ ಸದಸ್ಯರಿಗೆ ಅಭಿನಂದನೆ ಸಲ್ಲಿಸುತ್ತೇನೆ. ವಿಜಯೋತ್ಸವದಲ್ಲಿ ಬಿಜೆಪಿ ಮುಖಂಡರಾದ ನರಸಿಂಹಮೂರ್ತಿ, ರಮೇಶ್ ಸೇರಿದಂತೆ ನೂರಾರು ಕಾರ್ಯಕರ್ತರು ಸಾಮಾಜಿಕ ಅಂತರ ಕಾಯ್ದುಕೊಂಡು ಭಾಗವಹಿಸಿದರು. ತಾಲೂಕು ಪಂಚಾಯತ್ನಲ್ಲಿ 17 ಸಂಖ್ಯಾಬಲ ಹೊಂದಿದ್ದ ಬಿಜೆಪಿ ಸದಸ್ಯರಲ್ಲಿ ಇಬ್ಬರು ಜೆಡಿಎಸ್ಗೆ ಬೆಂಬಲಿಸಿದ್ದರಿಂದ 15ಕ್ಕೆ ಕುಸಿದಿದ್ದರೂ ಕೂಡ ಸ್ಪಷ್ಟ ಬಹುಮತದೊಂದಿಗೆ ಬಿಜೆಪಿ ಜಯಭೇರಿ ಬಾರಿಸಿದೆ. ಬುಧವಾರದಿಂದಲೇ ಬಿಜೆಪಿ ಸದಸ್ಯರಿಗೆ ವಿಪ್ ಜಾರಿ ಮಾಡಿದರೂ ಕೂಡ ವಿಪ್ ಉಲ್ಲಂಘಿಸಿ ಜೆಡಿಎಸ್ಗೆ ಬೆಂಬಲಿಸಿದ ಕೋರ ತಾಲೂಕು ಪಂಚಾಯತಿ ಸದಸ್ಯೆ ಮತ್ತು ಕುರುವಲು ಕ್ಷೇತ್ರದ ತಾಲೂಕು ಪಂಚಾಯತಿ ಸದಸ್ಯೆ ಇಬ್ಬರ ಮೇಲೂ ಕ್ರಮ ಕೈಗೊಳ್ಳುವುದಾಗಿ ಬಿಜೆಪಿ ಜಿಲ್ಲಾಧ್ಯಕ್ಷ ಬಿ ಸುರೇಶ್ ಕೂಡ ತಿಳಿಸಿದ್ದಾರೆ. ಒಬ್ಬರು ಕೋರಾದವರು ಬಂದು ಕವಿತಾ ರಮೇಶ್ ಅಂತ, ನಮ್ಮ ಜಿಲ್ಲಾ ತಾಲೂಕು ಪಂಚಾಯತಿ ಅಧ್ಯಕ್ಷರು ಕೂಡ ಕವಿತಾ ರಮೇಶ್, ಅದ್ರ ಕನ್ಫ್ಯೂಷನ್ ಬೇಡ. ಅರಕೆರೆ ಅವರವರು ಅವರು ಕೋರಾದವರು, ಅವರೊಬ್ಬರು ಮತ್ತು ಕುರುವೇಲ್ ತಾಲೂಕು ಪಂಚಾಯತಿ ಸದಸ್ಯ ಅಂತ ಸುಧಾ, ಇವರಿಬ್ಬರು ಕೂಡ ಕ್ರಾಸ್ ವೋಟಿಂಗ್ ಮಾಡಿದ್ದಾರೆ ಅಂತೇಳಿ ನಮಗೆ ಅಧಿಕೃತವಾಗಿ ಅಲ್ಲಿಂದ ಮಾಹಿತಿ ಸಿಕ್ಕಿದೆ. ಮತ್ತಿಂದ ವಿಪ್ ಕೂಡ ಜಾರಿ ಮಾಡಿದ್ರು, ವಿಪ್ನ ಉಲ್ಲಂಘನೆ ಮಾಡಿದ್ದಾರೆ. ಕಾನೂನಿನ ಅದ್ರ ಪಾಡ್ಗದ ಕಾನೂನು ಏನಿದೆ ಅದ್ರ ಪ್ರಕಾರ ಅದು ಕ್ರಮ ತಗೊಳ್ಳುತ್ತೆ. 17 ಸಂಖ್ಯಾಬಲ ಹೊಂದಿದ್ದ ಬಿಜೆಪಿ ಸದಸ್ಯರಲ್ಲಿ ಇಬ್ಬರು ಜೆಡಿಎಸ್ಗೆ ಬೆಂಬಲಿಸಿದ್ದರಿಂದ ಜೆಡಿಎಸ್ನ 12 ಮತ್ತು ಕಾಂಗ್ರೆಸ್ನ ಓರ್ವ ಸದಸ್ಯ ಹಾಗೂ ಶಾಸಕರ ಮತ ಸೇರಿ 16 ಮತಗಳು ಬರುತ್ತವೆ. ಇದರಿಂದ ಜೆಡಿಎಸ್ ತೆಕ್ಕೆಗೆ ತಾಲೂಕು ಪಂಚಾಯಿತಿ ಬರಲಿದೆ ಎಂಬ ವಿಶ್ವಾಸ ಹೊಂದಿದ್ರು. ಆದರೆ ಕೊರಟಗೆರೆ ವಿಧಾನಸಭಾ ಕ್ಷೇತ್ರದ ಕೋರ ಹೋಬಳಿಯ ಕೆಸ್ತೂರು ಹಾಗೂ ಬಿಟ್ಟನಕುರ್ಕಿ ಕ್ಷೇತ್ರದ ಜೆಡಿಎಸ್ ಸದಸ್ಯರಿಬ್ಬರು ಚುನಾವಣೆಗೆ ಗೈರಾಗುವ ಮೂಲಕ ಬಿಜೆಪಿಗೆ ಪರೋಕ್ಷವಾಗಿ ಬೆಂಬಲ ವ್ಯಕ್ತಪಡಿಸಿದರು. ತಾಲೂಕು ಪಂಚಾಯಿತಿ ನೂತನ ಅಧ್ಯಕ್ಷೆ ಕವಿತಾ ರಮೇಶ್ ಮಾಧ್ಯಮದವರೊಂದಿಗೆ ಮಾತನಾಡಿ, ಈ ಗೆಲುವು ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಬಿ ಸುರೇಶ್ಗೌಡರ ಗೆಲುವಾಗಿದೆ. ನಾನು ಅವರ ಮಾರ್ಗದರ್ಶನದಲ್ಲಿ ತಾಲೂಕು ಪಂಚಾಯಿತಿ ವ್ಯಾಪ್ತಿಗೆ ಬರುವ ಎಲ್ಲ ಗ್ರಾಮಗಳ ಅಭಿವೃದ್ಧಿಗೆ ಶ್ರಮಿಸುವೆ. ಪ್ರಸ್ತುತ ಕೊರೋನಾ ವೈರಸ್ ಹರಡಿರುವ ಹಿನ್ನೆಲೆಯಲ್ಲಿ ತಾಲೂಕಿನಲ್ಲಿ ಅಗತ್ಯ ಮುಂಜಾಗ್ರತಾ ಕ್ರಮಗಳ ಬಗ್ಗೆ ಅಧಿಕಾರಿಗಳೊಂದಿಗೆ ಚರ್ಚೆ ನಡೆಸಿ ಕೊರೋನಾ ನಿಯಂತ್ರಣಕ್ಕೆ ಕ್ರಮ ಕೈಗೊಳ್ಳುವುದಾಗಿ ಭರವಸೆ ನೀಡಿದರು. ನಮ್ಮ ಜನನಾಯಕ ಸುರೇಶ್ ಗೌಡರಿಗೆ ಈ ಜಯವನ್ನು ಸಲ್ಲಿಸಬೇಕು. ಕುಡಿಯ ನೀರು, ಉದ್ಯೋಗ ಖಾತೆ, ಅದಕ್ಕೆಲ್ಲ ಕೊರೋನಾ ಊಟದಿಂದ ಓದಿದೆ ಅಂತ ಅನ್ಕೊಂಡಿದ್ದೀವಿ. ಮತ್ತೆ ಈಗ ನಿಮ್ಮ ಕ್ಷೇತ್ರದ ಅಭಿವೃದ್ಧಿ ನೋಡಿ ಕಡೆ ಇನ್ನೂ ಕೆಲಸ ಆಗಿಲ್ಲ, ಮತ್ತು ಅನುದಾನ ಬಂದಿಲ್ಲ, ಅನುದಾನ ಕೊರತೆ ಅಂತ ಹೇಳಿದ್ರು. ಈಗ ನೀವು ನಿಮ್ಮ ನಿಮ್ಮದೇ ಸರ್ಕಾರ ಇದೆ, ನಿಮ್ಮದೇ ಆಡಳಿತ ಇದೆ, ನೀವಿಷ್ಟು ನಿಮ್ಮ ಕ್ಷೇತ್ರದ ಒಟ್ಟಾರೆ ಪ್ರತಿಷ್ಠೆಯ ಕಣವಾಗಿದ್ದ ತಾಲೂಕು ಪಂಚಾಯಿತಿ ಅಧ್ಯಕ್ಷ ಚುನಾವಣೆಯಲ್ಲಿ ಬಿಜೆಪಿ ಜಯಭೇರಿ ಬಾರಿಸಿ ಜೆಡಿಎಸ್ಗೆ ತೀವ್ರ ಮುಖಭಂಗವಾಗಿಸಿದೆ. ಉಪವಿಭಾಗಾಧಿಕಾರಿ ಅಜಯ್, ತಹಶೀಲ್ದಾರ್ ಮೋಹನ್ ಮತ್ತು ತಾಲೂಕು ಪಂಚಾಯಿತಿ ಇಒ ಜೈಪಾಲ್ ಚುನಾವಣೆ ಪ್ರಕ್ರಿಯೆಯನ್ನು ಪೂರ್ಣಗೊಳಿಸಿದರು. ಕೋಲಾರದಲ್ಲಿ ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಎಂ ಗೋವಿಂದೇಗೌಡರವರು 100ಕ್ಕೂ ಹೆಚ್ಚು ಫ್ಯಾಕ್ಸ್ಗಳ ಗಣಕೀಕರಣ ಉದ್ಘಾಟಿಸಿ ಕಂಪ್ಯೂಟರ್ಗಳನ್ನು ವಿತರಿಸಿದರು. ಸಹಕಾರಿ ವ್ಯವಸ್ಥೆಯಲ್ಲಿ ಎಲ್ಲಿಯೂ ಚ್ಯುತಿ ಬಾರದ ರೀತಿಯ ಕೆಲಸ ನಿರ್ವಹಣೆಯ ಮೂಲಕ ನಬಾರ್ಡ್ ಹಾಗೂ ಅಪೆಕ್ಸ್ ಬ್ಯಾಂಕುಗಳು ನಮ್ಮ ಡಿಸಿಸಿ ಬ್ಯಾಂಕಿನ ಮೇಲಿಟ್ಟಿರುವ ನಂಬಿಕೆಯನ್ನು ಉಳಿಸಿಕೊಳ್ಳಲು ಶ್ರಮಿಸುತ್ತೇವೆ ಎಂದು ಕೋಲಾರ ಚಿಕ್ಕಬಳ್ಳಾಪುರ ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಎಂ ಗೋವಿಂದೇಗೌಡ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಅವರು ನಿನ್ನೆ ನಗರದ ಚೆನ್ನೈಯ ರಂಗಮಂದಿರದಲ್ಲಿ ಹಮ್ಮಿಕೊಂಡ 100ಕ್ಕೂ ಹೆಚ್ಚು ಫ್ಯಾಕ್ಸ್ಗಳ ಗಣಕೀಕರಣ ಉದ್ಘಾಟನಾ ಹಾಗೂ ಕಂಪ್ಯೂಟರ್ ವಿತರಣೆಯ ಸಮಾರಂಭದ ಕೇಂದ್ರ ಬಿಂದುವಾಗಿ ಮಾತನಾಡುತ್ತಾ, ನಾವು ಸಾಕಷ್ಟು ಸಾಧನೆ ಮಾಡಿದ್ದೇವೆ, ಅವೆಲ್ಲವನ್ನು ನಾವು ಹೆಮ್ಮೆ ಎಂದು ಹೇಳಿಕೊಳ್ಳುವುದಿಲ್ಲ. ಮುಂಬರುವ ದಿನಗಳಲ್ಲಿ ಬ್ಯಾಂಕು ಯಾವ ಪ್ರಕಾರಗಳಲ್ಲಿ ಕೆಲಸ ಮಾಡುತ್ತೇವೆ ಎಂದು ಯೋಜನೆ ರೂಪಿಸಿಕೊಂಡಿದ್ದು, ನಾವು ಬ್ಯಾಂಕನ್ನು ಜನತೆಯ ಬಳಿಗೆ ತೆಗೆದುಕೊಂಡು ಹೋಗಿ ಸರಳೀಕೃತ ರೀತಿಯಾಗಿ 2 ಜಿಲ್ಲೆಯ ಸುಮಾರು 4.5 ಲಕ್ಷ ಮಹಿಳೆಯರ ಕಷ್ಟಕ್ಕೆ ಸ್ಪಂದಿಸುವ ಮೂಲಕ ಅವರಿಗೆ ಬಡ್ಡಿರಹಿತ ಸಾಲ ನೀಡುವುದರೊಂದಿಗೆ ಅವರ ಆರ್ಥಿಕತೆ ಬೆಳವಣಿಗೆಗೆ ಸಹಕಾರಿಯಾಗುತ್ತಿದ್ದೇವೆ ಎಂದರಲ್ಲದೆ, ಇಂದು ಬ್ಯಾಂಕ್ ವ್ಯವಹಾರವನ್ನು ಸರಳೀಕೃತ ರೀತಿಯಾಗಿ ಮಾರ್ಪಡಿಸಿ ಪ್ರತಿಯೊಬ್ಬ ವ್ಯಕ್ತಿಯು ಬ್ಯಾಂಕಿನ ಸವಲತ್ತುಗಳನ್ನು ಪಡೆಯಲು ಶ್ರಮಿಸುತ್ತೇವೆ. ಯಾರೇ ಏನೇ ಆರೋಪಗಳನ್ನು ಮಾಡಿದರೂ ಕೂಡ ನಾವು ವಿಚಲಿತರಾಗದೆ ಮುಂದುವರಿಯುತ್ತೇವೆ ಎಂದರು. ಕಾರ್ಯಕ್ರಮದಲ್ಲಿ ನಬಾರ್ಡ್ ಬ್ಯಾಂಕ್ನ ಅಧ್ಯಕ್ಷರಾದ ಕೆಎನ್ ರಾಜಣ್ಣ, ನಬಾರ್ಡ್ ಬ್ಯಾಂಕ್ನ ನೀರಜ್ ವರ್ಮಾ, ಶಾಸಕರಾದ ಕೆ ಶ್ರೀನಿವಾಸಗೌಡ, ರೂಪಕಲಾ ಶಶಿಧರ್, ಬ್ಯಾಂಕ್ನ ನಿರ್ದೇಶಕರುಗಳಾದ ಎಂಎಲ್ ಅನಿಲ್ ಕುಮಾರ್, ಸೋಮಣ್ಣ ದಯಾನಂದ, ವೆಂಕಟರೆಡ್ಡಿ, ಗೋವಿಂದರಾಜು, ಅಪೆಕ್ಸ್ ಬ್ಯಾಂಕ್ ನಿರ್ದೇಶಕ ನೀಲಕಂಠೇಗೌಡ, ಶಿವಕುಮಾರ್, ರವಿ, ವಿಸಾಫ್ಟ್ ತಂತ್ರಜ್ಞಾನದ ಸಿಬ್ಬಂದಿ ಮತ್ತಿತರ ಗಣ್ಯರು ಉಪಸ್ಥಿತರಿದ್ದರು. ಬಾಗೇಪಲ್ಲಿ ತಾಲೂಕು ಪರಗೋಡು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಒಂದೇ ಕುಟುಂಬದ 3ರಿಗೆ ಕೊರೋನಾ ಪಾಸಿಟಿವ್ ಬಂದಿದೆ. ಬಾಗೇಪಲ್ಲಿ ತಾಲೂಕು ಪರಗೋಡು ಗ್ರಾಮ ಪಂಚಾಯತಿ ಎಂಡ್ರ ಕಾಯಲಪಲ್ಲಿ ಗ್ರಾಮದ ಒಂದೇ ಕುಟುಂಬದ 3 ಜನಕ್ಕೆ ಕೊರೋನಾ ಪಾಸಿಟಿವ್ ಪತ್ತೆಯಾಗಿದೆ. ಇವರು ಕೃಷಿಕ ಕುಟುಂಬದವರಾಗಿದ್ದು ಕಳೆದ ತಿಂಗಳು ಪಂಪು ಮೋಟಾರು ಖರೀದಿಸಲು ಬೆಂಗಳೂರು ಮಹಾನಗರಕ್ಕೆ ಹೋಗಿ ಬಂದಿದ್ದರು ಎನ್ನಲಾಗ್ತಾ ಇದೆ. ಇವರು ತಮ್ಮ ಕುಟುಂಬಸ್ಥರ ಚಿಕಿತ್ಸೆಗಾಗಿ ಕೆಲ ದಿನಗಳ ಹಿಂದೆ ಗುಡಿಬಂಡೆ ತಾಲೂಕು ಸಾರ್ವಜನಿಕ ಆಸ್ಪತ್ರೆಗೆ ಭೇಟಿ ನೀಡಿದ ಇವರು ಕುಟುಂಬಸ್ಥರು ಎಲ್ಲರೂ ಕೊರೋನಾ ಪರೀಕ್ಷೆ ಮಾಡಿಸಿಕೊಂಡಿದ್ದರು. ಕೊರೋನಾ ಪರೀಕ್ಷೆಯ ವರದಿಯಲ್ಲಿ ಕುಟುಂಬದ 3 ಸದಸ್ಯರಿಗೂ
COVID-19 ಸೋಂಕು ದೃಢಪಟ್ಟಿದೆ. ವರದಿ ತಿಳಿದು ತಾಲೂಕು ಆರೋಗ್ಯ ಅಧಿಕಾರಿಗಳಾದ ಟಿ ಸತ್ಯನಾರಾಯಣ ರೆಡ್ಡಿ, ಆರಕ್ಷಕ ವೃತ್ತ ನಿರೀಕ್ಷಕರಾದ ನಯಾಜ್ ಬೇಗ್, ಪರಬೂಡು ಗ್ರಾಮ ಪಂಚಾಯತಿ ಅಧಿಕಾರಿಗಳು ಎಂಡಕಾಯಲಪಲ್ಲಿ ಗ್ರಾಮಕ್ಕೆ ಭೇಟಿ ನೀಡಿ ಮಿಥಲಿನ್ ಮತ್ತು ಬ್ಲೀಚಿಂಗ್ ಮಿಶ್ರಣ ಕ್ರಿಮಿನಾಶಕವನ್ನು ಸಿಂಪಡಿಸಿ ಮನೆ ಸುತ್ತಲೂ ಸುಮಾರು 100 ಮೀಟರ್ ಸೀಲ್ ಡೌನ್ ಮಾಡಿದ ಅಧಿಕಾರಿಗಳು ಮನೆಯಲ್ಲಿರುವ ಕುಟುಂಬಸ್ಥರಿಗೂ ಸಹ ಆರೋಗ್ಯ ತಪಾಸಣೆ ಮಾಡಿ ಗಂಟಲು ದ್ರವವನ್ನು ಪ್ರಯೋಗಾಲಯಕ್ಕೆ ಕಳುಹಿಸಲಾಗಿದೆ. ಸೋಂಕಿತರನ್ನ ಚಿಕ್ಕಬಳ್ಳಾಪುರ ಜಿಲ್ಲಾಸ್ಪತ್ರೆಯ ಕೋವಿಡ್ ಕೇಂದ್ರಕ್ಕೆ ಕಳುಹಿಸಲಾಗಿದೆ. ಇವರ ವಾಸದ ಮನೆಯ ದೀವ್ಯ 100 ಮೀಟರ್ ಸುತ್ತಮುತ್ತಲಿನ ಪ್ರದೇಶಗಳನ್ನು ಸೀಲ್ ಡೌನ್ ಮಾಡಲಾಗಿದೆ. ಪ್ರಥಮ ಸಂಪರ್ಕದವರನ್ನ ಹೋಮ್ ಕ್ವಾರಂಟೈನ್ ಮಾಡಿ ದ್ವಿತೀಯ ಸಂಪರ್ಕದವರನ್ನ ಪತ್ತೆ ಹಚ್ಚಲಾಗ್ತಾ ಇದೆ. ಕೋವಿಡ್-19 ಪರೀಕ್ಷೆ ನಡೆಸಿ ಗಂಟಲು ದ್ರವವನ್ನ ಪ್ರಯೋಗಾಲಯಕ್ಕೆ ಕಳುಹಿಸಲಾಗಿದೆ ಅಂತ ಬಾಗೇಪಲ್ಲಿ ತಾಲೂಕು ಆರೋಗ್ಯಾಧಿಕಾರಿಗಳಾದ ಟಿ ಸತ್ಯನಾರಾಯಣ ರೆಡ್ಡಿ ತಿಳಿಸಿದ್ದಾರೆ. ಸುಬ್ಬು, ಅಮ್ಮುಗು ನ್ಯೂಸ್, ಬಾಗೇಪಲ್ಲಿ. ಶಿಡ್ಲಘಟ್ಟದಲ್ಲಿ ಶಾಸಕ ವಿ ಮುನಿಯಪ್ಪ ಅವರ ವಿರುದ್ಧ ಜಿಲ್ಲಾ ಪಂಚಾಯಿತಿ ಆರೋಗ್ಯ ಶಿಕ್ಷಣ ಸ್ಥಾಯಿ ಸಮಿತಿ ಅಧ್ಯಕ್ಷ ಬಂಕ ಮುನಿಯಪ್ಪ ತೀವ್ರ ವಾಗ್ದಾಳಿ ನಡೆಸಿದ್ದಾರೆ. ಡಿಸಿಸಿ ಬ್ಯಾಂಕ್ ಮೂಲಕ ಸ್ವಸಹಾಯ ಗುಂಪುಗಳಿಗೆ ಸಾಲ ನೀಡುವ ಕಾರ್ಯಕ್ರಮವನ್ನು ತಮ್ಮ ರಾಜಕೀಯ ಪ್ರಚಾರಕ್ಕೆ ಬಳಸಿಕೊಂಡಿರುವ ಶಾಸಕ ವಿ ಮುನಿಯಪ್ಪ ಕೊರೋನಾ ತಂದಿಟ್ಟ ಸಂಕಷ್ಟದಲ್ಲಿ ಕ್ಷೇತ್ರದ ಜನರಿಗೆ ಎಳ್ಳಷ್ಟು ನೆರವಾಗದೆ ಸಮಾಜ ಸೇವಕರ ವಿರುದ್ಧ ನಂಜನ್ನು ಕಾರಿಕೊಳ್ಳುತ್ತಾ ತಮ್ಮ ವ್ಯಕ್ತಿತ್ವವನ್ನು ಅನಾವರಣಗೊಳಿಸುತ್ತಿದ್ದಾರೆ ಎಂದು ಜಿಲ್ಲಾ ಪಂಚಾಯಿತಿ ಆರೋಗ್ಯ ಮತ್ತು ಶಿಕ್ಷಣ ಸ್ಥಾಯಿ ಸಮಿತಿ ಅಧ್ಯಕ್ಷ ಬಂಕ ಮುನಿಯಪ್ಪ ತಿಳಿಸಿದರು. ನಗರದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸರ್ಕಾರಿ ಹಣದಲ್ಲಿ ಹೆಣ್ಣು ಮಕ್ಕಳಿಗೆ ಸಾಲ ನೀಡುವ ಕಾರ್ಯಕ್ರಮದಲ್ಲಿ ತಮ್ಮ ಸ್ವಂತ ಹಣವನ್ನು ನೀಡಿದ ಹಾಗೆ ಶಾಸಕ ವಿ ಮುನಿಯಪ್ಪ ಕೀಳು ರಾಜಕೀಯದ ಮಾತುಗಳನ್ನು ಆಡುವುದು ಅವರ ಘನತೆಗೆ ತಕ್ಕುದಾದುದಲ್ಲ ಎಂದು ತಿಳಿಸಿದರು. ಜೆಡಿಎಸ್ ಮುಖಂಡ ಬಿಎನ್ ರವಿಕುಮಾರ್ ಅವರ ನೇತೃತ್ವದಲ್ಲಿ ಈ ಹಿಂದೆ ಓಂ ಶಕ್ತಿಗೆ ಕ್ಷೇತ್ರದ ಹೆಣ್ಣು ಮಕ್ಕಳನ್ನು ಪ್ರವಾಸಕ್ಕೆ ಕಳುಹಿಸಲಾಗಿತ್ತು. ಅದನ್ನು ಈಗ ಲೇವಡಿ ಮಾಡುವ ಮೂಲಕ ಶಾಸಕರು ತಮ್ಮ ಅಸಹಾಯಕತೆಯ ಪ್ರದರ್ಶನ ಮಾಡುತ್ತಿದ್ದಾರೆ. ಹಣವಿರುವವರೆಲ್ಲ ಸಮಾಜ ಸೇವಕರಾಗುವುದಿಲ್ಲ. ಸಮಾಜದಿಂದ ಕೇವಲ ಗಳಿಸುತ್ತಾ ಇರುವ ಶಾಸಕರು ಅದನ್ನು ಅರ್ಥ ಮಾಡಿಕೊಳ್ಳಬೇಕು. ಶಾಸಕರಿಗೆ ನಮ್ಮ ನಾಯಕ ಬಿಎನ್ ರವಿಕುಮಾರ್ ಅವರ ಬಗ್ಗೆ ಮಾತನಾಡಲು ನೈತಿಕ ಹಕ್ಕಿಲ್ಲ. ಶಾಸಕರ ಕೀಳು ರಾಜಕೀಯದ ಮಾತುಗಳನ್ನು ಖಂಡಿಸುತ್ತೇವೆ ಎಂದು ತಿಳಿಸಿದರು. ಯಾವುದಾದ್ರೂ ಒಂದೇ ಒಂದು ಪತ್ರಿಕಾ ಮಾಧ್ಯಮದಲ್ಲಿ ನಾನು ಈ ಕ್ಷೇತ್ರದ ಶಾಸಕನಾಗೋದಕ್ಕೆ ನಾನು ಓಂ ಶಕ್ತಿ ದೇವಸ್ಥಾನಕ್ಕೆ ಹೆಣ್ಮಕ್ಳು ಕಳಿಸ್ತಾ ಇದ್ದೀನಂತ ನಮ್ಮ ಮಾಜಿ ಶಾಸಕರು ತೋರಿಸ್ಬಿಟ್ರೆ ನಾವು ರಾಜಕಾರಣಕ್ಕೆ ನಿವೃತ್ತಿ ಆಗ್ಬಿಟ್ಟು. ನಾವು ಕಳಿಸಿದ ಉದ್ದೇಶ ಏನು, 2018 ಬರ ಚುನಾವಣೆಯಲ್ಲಿ ಸನ್ಮಾನ್ಯ ಶ್ರೀ ಎಚ್ ಡಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಬೇಕು ಒಂದೇ ಒಂದು ಉದ್ದೇಶದಿಂದ ನಾವು ಓಂ ಶಕ್ತಿ ದೇವಸ್ಥಾನಕ್ಕೆ ಕಳಿಸಿದ್ವಿ. ಅದಕ್ಕೆ ಕಾರಣ ಏನು, ನಮ್ಮ ಜೆ ಡಿ ಎಸ್ ರಾಜ್ಯಾಧ್ಯಕ್ಷರಾದ ಕುಮಾರಸ್ವಾಮಿ ಅವರು ಚುನಾವಣಾ ಪ್ರಣಾಳಿಕೆಯಲ್ಲಿ ಒಂದು ಏನು ಪ್ರಣಾಳಿಕೆ ಹೊರಡಿಸಿದ್ರು. ಈ 2018 ಚುನಾವಣೆಯಲ್ಲಿ ಜೆ ಡಿ ಎಸ್ ಪಕ್ಷ ಅಧಿಕಾರಕ್ಕೆ ಬಂದರೆ ಏನು ಸಂಪೂರ್ಣ ರೈತರ ಸಾಲ ಮನ್ನಾ 53,000 ಕೋಟಿ ಸಾಲ ಮನ್ನಾ ಮಾಡ್ತೀನಂತ ಒಂದು ಘೋಷಣೆ ಮಾಡಿದ್ವಿ. ಏನೋ ಪುಣ್ಯಾತ್ಮ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆದರೆ ಈ ರೈತರ ಕಷ್ಟಗಳು ಬಗೆಹರಿತವೆ ಅಂತೇಳಿ ಆ ಒಂದೇ ಒಂದು ಕಾರಣಕ್ಕೆ ನಾವು ಓಂ ಶಕ್ತಿ ದೇವಸ್ಥಾನಕ್ಕೆ ಕಳಿಸಿದ್ವಿ. ಪಂಚಾಯತಿ ಅಧ್ಯಕ್ಷ ರಾಜಶೇಖರ್ ಮಾತನಾಡಿ, ಕಮಿಷನ್ ಕೊಡದ ಹೊರತು ಯಾವುದೇ ಕಾಮಗಾರಿಗಳು ನಡೆಯುವಂತಿಲ್ಲ ಎಂದು ಕಾಂಗ್ರೆಸ್ ಪಕ್ಷದ ಮುಖಂಡರೇ ದೂರುತ್ತಿದ್ದಾರೆ. ಶಾಸಕರು ಅಭಿವೃದ್ಧಿ ಕಾರ್ಯಗಳಿಗೆ ಗ್ರಾಂಟ್ಸ್ ತರುವ ಕಾರ್ಯಕ್ರಮವನ್ನು ಮಾಡುತ್ತಿಲ್ಲ. ಕಮಿಷನ್ ಕೊಟ್ಟು ಕೋಟಿ ರೂಗಳ ಚೆಕ್ಡ್ಯಾಂ ಕಾಮಗಾರಿಗಳನ್ನು ಅಲಾಟ್ ಮಾಡಿಸಿಕೊಂಡು ಲಕ್ಷಗಳ ಕೆಲಸವು ನಡೆಸದೆ ಹಣ ಲೂಟಿ ಮಾಡುತ್ತಿದ್ದಾರೆ ಎಂದು ತಿಳಿಸಿದರು. ಇದು ಈ ಶಾಸಕರ ಸಾಧನೆಯಾಗಿದೆ ಎಂದು ಆರೋಪಿಸಿದರು. ಜೆಡಿಎಸ್ ಮುಖಂಡ ತಾದೂರು ರಘು ಮಾತನಾಡಿ, ಶಾಸಕರೇ, ನೀವು ನಮ್ಮ ಕ್ಷೇತ್ರದ ಎಷ್ಟು ಕೆರೆಗಳಿಗೆ ಎಚ್ಎನ್ ವ್ಯಾಲಿ ನೀರನ್ನು ಹರಿಸಲು ಪ್ರಯತ್ನಿಸುತ್ತಿದ್ದೀರಿ. ಚಿಂತಾಮಣಿ ಮತ್ತು ಬಾಗೇಪಲ್ಲಿ ಶಾಸಕರು ತಮ್ಮ ಇಚ್ಛಾಶಕ್ತಿಯಿಂದ ಹೆಚ್ಚೆಚ್ಚು ಕೆರೆಗಳನ್ನು ಈ ಯೋಜನೆಯಲ್ಲಿ ಸೇರಿಸಲು ಯಶಸ್ವಿಯಾಗಿದ್ದಾರೆ. ರೇಷ್ಮೆ ಬೆಳೆಗಾರರು ಹಾಗೂ ನೂಲು ಬಿಚ್ಚಾಣಿಕೆದಾರರ ನೆರವಿಗೆ ಬರಲು ನೀವು ಎಷ್ಟು ಬಾರಿ ರೇಷ್ಮೆ ಸಚಿವರೊಂದಿಗೆ ಚರ್ಚಿಸಿದ್ದೀರಿ. ಕೊರೋನಾ ಸಂಕಷ್ಟದಲ್ಲಿರುವ ಬಡವರಿಗೆ ನೀಡುವ ಚಿತ್ರಾನ್ನದ ಪ್ಯಾಕೆಟ್ ಮೇಲೆ ನೀವು ಅಪ್ಪ ಮಕ್ಕಳ ಭಾವಚಿತ್ರ ಹಾಕಿಸಿಕೊಂಡು ಹಂಚಿದ್ದು ನಿಮ್ಮ ಡೋಂಗಿ ಪ್ರಚಾರದ ಉದಾಹರಣೆ. ಶಕ್ತಿಹೀನರಿಗೆ ಶಕ್ತಿ ತುಂಬುವ ಕೆಲಸವನ್ನು ಸಮಾಜ ಸೇವೆ ಎನ್ನುತ್ತಾರೆ. ಅದನ್ನು ಹಗುರವಾಗಿ ಮಾತನಾಡುವ ಮೂಲಕ ಶಾಸಕರು ತಮ್ಮ ವ್ಯಕ್ತಿತ್ವ ಪ್ರದರ್ಶಿಸಿದ್ದಾರೆ ಎಂದು ತಿಳಿಸಿದರು. ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ನಾರಾಯಣ ಸ್ವಾಮಿ, ನಿರ್ದೇಶಕ ಸಿ ನಾರಾಯಣ ಸ್ವಾಮಿ, ಮುಖಂಡರಾದ ತಾದೂರು ರಘು, ಚೀಮನಹಳ್ಳಿ ಗೋಪಾಲ್, ಗಂಜಿಗುಂಟೆ ನರಸಿಂಹಮೂರ್ತಿ, ಚಂದ್ರಶೇಖರ್ ಮತ್ತಿತರರು ಹಾಜರಿದ್ದರು. ಜಗದೀಶ್ ಬಾಬು, ಅಮೋಘ ನ್ಯೂಸ್, ಶಿಡ್ಲಘಟ್ಟ. ಚಿಂತಾಮಣಿಯಲ್ಲಿ ಕೊರೋನಾ ಸೋಂಕು ಹೊಂದಿರುವವರ ಸಂಖ್ಯೆ ಹೆಚ್ಚಳವಾಗುತ್ತಿದ್ದು 683 ಜನರ ಗಂಟಲು ಸ್ರಾವ ವರದಿ ಬರಬೇಕಿದ್ದು ಇದರಿಂದ ನಾಗರಿಕರು ಮತ್ತಷ್ಟು ಆತಂಕಗೊಂಡಿದ್ದಾರೆ. ನಗರ ಹಾಗೂ ಗ್ರಾಮೀಣ ಭಾಗಗಳಿಗೂ ಕೊರೋನಾ ತನ್ನ ಕಬಂಧ ಬಾಹುಗಳನ್ನು ಚಾಚಿದೆ. ತಾಲೂಕಿನಲ್ಲಿ ಬುಧವಾರ ಒಂದೇ ದಿನದಂದು 17 ಜನರಿಗೆ ಕೊರೋನಾ ಸೋಂಕು ದೃಢಪಟ್ಟಿದ್ದು ಗುರುವಾರದಂದು ಕೂಡ 6 ಹೊಸ ಪ್ರಕರಣಗಳು ಕಂಡು ಬಂದಿವೆ. ಚಿಂತಾಮಣಿ ತಾಲೂಕಿನ ನಂದಿಗಾನಹಳ್ಳಿಯ 50 ವರ್ಷದ ಪುರುಷನಿಗೆ, ಸಜ್ಜನಹಳ್ಳಿಯ 49 ವರ್ಷ ಟ್ಯಾಂಕ್ಬಂಡ್ ರಸ್ತೆಯ 16 ವರ್ಷದ ಬಾಲಕಿ, ಎನ್ಆರ್ ಬಡಾವಣೆಯ 24 ವರ್ಷದ ಗರ್ಭಿಣಿ ಮಹಿಳೆ, ದೊಡ್ಡಪೇಟೆಯ 50 ವರ್ಷದ ಮಹಿಳೆ ಮತ್ತು ಎಂಜಿ ರಸ್ತೆಯ 80 ವರ್ಷದವರಿಗೆ ಕೊರೋನಾ ಸೋಂಕು ತಗುಲಿದೆ.
ಸೋಂಕಿತರನ್ನು ಗುರುವಾರ ಚಿಕ್ಕಬಳ್ಳಾಪುರದ ಕೋವಿಡ್ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಅವರುಗಳ ಮನೆ ಸುತ್ತಮುತ್ತಲ ರಸ್ತೆಗಳನ್ನು ಸೀಲ್ ಡೌನ್ ಮಾಡಲಾಗಿದೆ. ಆರೋಗ್ಯ ಇಲಾಖೆ ಅವರ ಸಂಪರ್ಕಿತರನ್ನು ಗುರುತಿಸುತ್ತಿದ್ದಾರೆ. ಪ್ರಾಥಮಿಕ ಸಂಪರ್ಕಿತರನ್ನು ಕ್ವಾರಂಟೈನ್ಗೆ ಒಳಪಡಿಸಲಾಗುತ್ತದೆ. ಇನ್ನು 683 ಜನರ ಗಂಟಲ ದ್ರವದ ವರದಿ ಬರಬೇಕಾಗಿದೆ ಎಂದು ಆರೋಗ್ಯ ಅಧಿಕಾರಿಗಳಿಂದ ಮಾಹಿತಿ ಸಿಕ್ಕಿದೆ. ಮುಂದಿನ ದಿನಗಳಲ್ಲಿ ತಾಲೂಕಿನಲ್ಲಿ ಸೋಂಕಿತರ ಸಂಖ್ಯೆ ಹೆಚ್ಚಳವಾಗುವ ಸಾಧ್ಯತೆಗಳು ಕೂಡ ಹೆಚ್ಚಾಗಿವೆ. ತಾಲೂಕಿನ ಸಾರ್ವಜನಿಕರು ಕಡ್ಡಾಯವಾಗಿ ಮಾಸ್ಕ್ ಧರಿಸಿ ಸಾಮಾಜಿಕ ಅಂತರವನ್ನು ಕಾಪಾಡಿಕೊಂಡು ಮನೆಗಳಲ್ಲಿಯೇ ಸುರಕ್ಷಿತವಾಗಿರಿ. ವೆಂಕಟಾಚಲಪತಿ ಅಮೋಗ ನ್ಯೂಸ್, ಚಿಂತಾಮಣಿ. ಪಾವಗಡದಲ್ಲಿ ಜಪಾನಂದ ಸ್ವಾಮೀಜಿರವರು ಪತ್ರಕರ್ತರಿಗೆ ಗುರುತಿನ ಚೀಟಿ, ದಿನಸಿ ಕಿಟ್, ಸ್ಯಾನಿಟೈಸ್ ಕಿಟ್ಗಳನ್ನು ವಿತರಿಸಿದರು. ಪಾವಗಡ ತಾಲೂಕಿನಲ್ಲಿ ದಿನೇ ದಿನೇ ಕೊರೋನಾ ಕೇಸ್ಗಳು ಹೆಚ್ಚುತ್ತಿದ್ದು ಜನತೆ ತೀವ್ರ ಎಚ್ಚರ ವಹಿಸಬೇಕು ಅಂತ ಸ್ವಾಮಿ ವಿವೇಕಾನಂದ ಸಂಘಟಿತ ಗ್ರಾಮಾಂತರ ಸಂಸ್ಥೆಯ ಮುಖ್ಯಸ್ಥರಾದ ಪೂಜ್ಯ ಜಪಾನಂದ ಸ್ವಾಮೀಜಿ ತಿಳಿಸಿದರು. ಪಟ್ಟಣದಲ್ಲಿ ಬುಧವಾರ ಕಾರ್ಯನಿರತ ಪತ್ರಕರ್ತರಿಗೆ ಗುರುತಿನ ಚೀಟಿ ಹಾಗೂ ದಿನಸಿ ಕಿಟ್, ಸ್ಯಾನಿಟೈಸರ್ ಕಿಟ್ ವಿತರಣೆ ಮಾಡಿ ಮಾತನಾಡಿದ ಅವರು, ತಾಲೂಕಿನ ಗ್ರಾಮಾಂತರ ಪ್ರದೇಶಕ್ಕೆ ಕೊರೋನಾ ವ್ಯಾಪಿಸುತ್ತಿರುವುದು ಆತಂಕಕ್ಕೀಡು ಮಾಡಿದೆ. ಸಮುದಾಯದ ಹಂತಕ್ಕೆ ಹರಡುವುದನ್ನು ನಾವೆಲ್ಲರೂ ತಡೆಯುವ ಸಂಕಲ್ಪ ಮಾಡಬೇಕು. ಎಂತಹ ಸಂದಿಗ್ಧ ಪರಿಸ್ಥಿತಿ ಬಂದರೂ ಎದೆಗುಂದದೆ ಆತ್ಮವಿಶ್ವಾಸದಿಂದ ಮುನ್ನುಗ್ಗಬೇಕು. ಕೊರೋನಾ ಸಂಕಷ್ಟದ ಸಮಯದಲ್ಲಿ ನಮ್ಮ ಆಶ್ರಮದ ವತಿಯಿಂದ ಸುಮಾರು 12,000 ದಿನಸಿ ಕಿಟ್ಗಳನ್ನು, 50,000 ಅಧಿಕ ಸ್ಯಾನಿಟೈಸ್ ಹಾಗೂ ಮಾಸ್ಕ್ಗಳನ್ನು ಅವಿರತವಾಗಿ ವಿತರಣೆ ಮಾಡಲಾಗುತ್ತಿದೆ. ಸೋಂಕಿನ ಸಂಕಷ್ಟದ ನಡುವೆಯೂ ಭಯಪಡದೆ ನಾನು ಮತ್ತು ನಮ್ಮ ತಂಡ ಜನಸೇವೆಯಲ್ಲಿ ತೊಡಗಿದ್ದು ಕೊರೋನಾ ಮುಕ್ತ ಪಾವಗಡವನ್ನಾಗಿಸಲು ಅವಿರತವಾಗಿ ಶ್ರಮಿಸುತ್ತಿದ್ದೇವೆ ಅಂತ ತಿಳಿಸಿದರು. ಸುಲಭವಾಗಿ ಸೋಂಕು ಇನ್ನೊಬ್ಬರಿಗೆ ಹರಡುತ್ತೆ, ಆ ಕಾರಣದಿಂದ ಅವ್ರಿಗೆ ಪ್ರತಿ ವಾರ ಕೊಡೋದಕ್ಕೆ ನಾವು ತೀರ್ಮಾನ ಮಾಡಿದ್ದೀವಿ. ಈ ಯಾಕೆ ಸ್ವಾಮೀಜಿ ಅವ್ರ ಮೇಲೆ ಇಷ್ಟೊಂದು ಕಾನ್ಸಂಟ್ರೇಟ್ ಮಾಡ್ತೀರಾ ಅಂದರೆ, ಪಾವಗಡನೇ ಇಲ್ಲಿರುತ್ತೆ, ತರಕಾರಿ ಯಾರಿಗೆ ಬೇಡ, ಅದು ಸೋಮವಾರ ಅಂದರೆ ಪಾವಗಡ ಇಲ್ಲಿರುತ್ತೆ, ಅವರನ್ನು ನಾವು ಚೆನ್ನಾಗಿ ನೋಡ್ಕೋಬೇಕು ಅಂತ ಹೇಳಿ 850 ಜನಕ್ಕೆ ಬ್ಯಾಂಕಿನಲ್ಲಿ ಅಕೌಂಟಿಗೆ, ಮತ್ತು ಮುಖ್ಯವಾಗಿ ನಾನು ಕಾನ್ಸಂಟ್ರೇಟ್ ಮಾಡ್ತಿರೋದು ಪ್ರೈವೇಟ್ ಬಸ್ ಡ್ರೈವರ್ಗಳಿಗೆ, ಪ್ರೈವೇಟ್ ಬಸ್ ಕ್ಲೀನರ್ಗಳಿಗೆ, ಪ್ರೈವೇಟ್ ಬಸ್ ಬುಕ್ಕಿಗಳಿಗೆ. ಅವ್ರ ಕಷ್ಟ ಭಗವಂತನಿಗೆ ಗೊತ್ತು. ಮತ್ತು ಈಗ ಇಲ್ಲಿ ತರಕಾರಿ ಮಾರುವವರು ಬಂದಿದ್ದಾರೆ, ಅವರಿಗೆ ಸ್ಯಾನಿಟೈಸೇಷನ್ನು, ಮಾಸ್ಕು, ಹ್ಯಾಂಡ್ ಗ್ಲೌಸ್ ಕೊಡ್ತಾ ಇದ್ದೀವಿ. ಯಾಕಂದರೆ ದುಡ್ಡು ಮುಟ್ತಾರವರು, ನಾಣ್ಯವನ್ನು ಮುಟ್ತಾರೆ, ನೋಟನ್ನು ಮುಟ್ತಾರೆ, ಭಯಂಕರ ಅದು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಗ್ರಾಮೀಣ ಉಪಾಧ್ಯಕ್ಷರಾದ ಶ್ಯಾನಾ ಪ್ರಸನ್ನಮೂರ್ತಿ, ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಹನುಮಂತರಾಯಪ್ಪ, ಉಪಾಧ್ಯಕ್ಷ ರಾಮಾಂಜನೇಗಿಲು, ಕಾರ್ಯದರ್ಶಿ ಜಯಸಿಂಹ, ಖಜಾಂಚಿ ಇಮ್ರಾನ್ ಹಾಗೂ ಸಂಘದ ಪದಾಧಿಕಾರಿಗಳು ಕೊರೋನಾ ವಾರಿಯರ್ಸ್ಗಳಾದ ಆಶ್ರಮದ ಸಿಬ್ಬಂದಿ ಹಾಜರಿದ್ದರು. ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಸ್ಥಳೀಯ ಸುದ್ದಿಗಾಗಿ ನೋಡ್ತಾ ಇರಿ ಅಮೋಘ ನ್ಯೂಸ್. ವಂದನೆಗಳೊಂದಿಗೆ ಧನು.